ಕರ್ತನಲ್ಲಿ ಪ್ರಿಯರೇ ಮತ್ತೊಂದು ವಾರ್ತೆ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಬರಮಾಡ್ತಾ ಇದ್ದೀನಿ. ಕರ್ತನು ನಿಮ್ಮನ್ನು ಯೇಸುವಿನ ನಾಮದಲ್ಲಿ ಆಶೀರ್ವದಿಸಲಿ. ಆಮೆನ್. ಇವತ್ತು ನನ್ನ ಧ್ಯಾನ ವಾಕ್ಯ ಯೋಹಾನನ ಬರೆದ ಸುವಾರ್ತೆ 1:12 ಓದೋಣ ಪ್ರಿಯರೇ. ಯಾರ್ಯಾರು ಆತನನ್ನು ಅಂಗೀಕರಿಸಿದರೋ, ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರೋ, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ಅಧಿಕಾರ ಕೊಟ್ಟನು. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ಹೌದು ಪ್ರಿಯರಿ, ಯಾಕೆ ಈ ಅಧಿಕಾರ ಕೊಡಲ್ಪಡ್ತು? ಒಬ್ಬ ಕ್ರಿಸ್ತನನ್ನು ನಂಬಿದ ಮಗನಿಗೆ, ಮಗಳಿಗೆ. ಯಾಕಂದರೆ ನೀವು ನಂಬಬೇಕು, ತಿಳ್ಕೋಬೇಕು ಯಾವ ರೀತಿ ದೇವರ ರಾಜ್ಯ ಉಂಟು. ಅದೇ ಥರ ಅದಕ್ಕೆ ವಿರುದ್ಧವಾಗಿರುವಂಥ ಇನ್ನೊಂದು ಸೈತಾನ ರಾಜ್ಯ ಉಂಟು. ಅವನು ತಿಳ್ಕೊಂಡಿದ್ದಾನೆ, ಅವನೇ ಬಲಶಾಲಿ ಅಂತ. ಇಲ್ಲ ಪ್ರಿಯರೇ, ಈ ಲೋಕದಲ್ಲಿರುವವನಿಗಿಂತ ನಿಮ್ಮೊಳಗಿರುವವನು ಹೆಚ್ಚಿನವನಾಗಿರೋದ್ರಿಂದ ಆ ಅಧಿಕಾರ ತನ್ನ ಮಕ್ಕಳಿಗೆ ಶಿಲುಬೆಯಿಂದ ನಮಗೆ ದಾರ ಎರೆಯಲ್ಪಟ್ಟಿದೆ, ಕೊಡಲ್ಪಟ್ಟಿದೆ. ಯಾರ ಮೇಲೆ ಕೊಡಲ್ಪಟ್ಟಿದೆ ಅಂದರೆ ಸೈತಾನನ ಹಾಕುವಂಥ ತಂತ್ರಗಳ ಮೇಲೆ ಅಧಿಕಾರ ಕೊಡಲ್ಪಟ್ಟಿದೆ. ಕ್ರೈಸ್ತರಾಗಿ, ವಿಶ್ವಾಸಿಗಳಾಗಿ ನೀವು ಈ ಒಂದು ಇದನ್ನು ಅರ್ಥ ಮಾಡ್ಕೊಳ್ಳದೆ ಕಾರ್ಯ ಮಾಡಬೇಕಾದ್ರೆ ನಾನು ಖಂಡಿತ ಹೇಳ್ತೀನಿ, ನೀವೆಲ್ಲೋ ತಪ್ಪಿದ್ದೀರಾ ಅಂತ ಪ್ರಿಯರೇ. ಆದರೆ ಖಂಡಿತ ಹೇಳ್ತೀನಿ, ಯಾರು ಯೇಸು ಸ್ವಾಮಿ ನಂಬಿ ವಚನದ ಪ್ರಕಾರ ತಮ್ಮ ಜೀವಿತವನ್ನು ಕಟ್ಕೋತಾ ಇದ್ದಾರೋ, ಖಂಡಿತ ಹೇಳ್ತೀನಿ ಅವರು ಅಧಿಕಾರದಲ್ಲಿ ಇದ್ದಾರೆ, ನೆಲೆಗೊಳ್ಳಿದ್ದಾರೆ, ಅಧಿಕಾರನ ಉಪಯೋಗಿಸ್ತಾ ಇದ್ದಾರೆ ತಮ್ಮ ಸೇವೆಗಳಲ್ಲಿ ಮತ್ತು ಪ್ರಾರ್ಥನೆಗಳಲ್ಲಿ ಪ್ರತಿಯೊಂದರಲ್ಲೂ. ಪ್ರಿಯರೇ, ಈ ಸಮಯದಲ್ಲಿ ಸೈತಾನನ ಒಂದು ಕಾರ್ಯಗಳ ಮೇಲೆ, ತಂತ್ರಗಳ ಮೇಲೆ ಮತ್ತು ಅನೇಕ ಒಂದು ತಂದೊಡ್ಡುವಂಥ ಅಡೆತಡೆಗಳ ಮೇಲೆ ನಮಗೆ ಸ್ವಾಮಿ ಅಧಿಕಾರ ಕೊಟ್ಟಿದ್ದಾನೆ. ಯಾಕೆಂದರೆ ನಾವು ಆತನ ಅಂಗೀಕರಿಸ್ಕೊಂಡಿರೋದ್ರಿಂದ, ನಾವು ಮಕ್ಕಳಾಗಿರೋದ್ರಿಂದ, ತನ್ನ ಒಂದು ರಕ್ತದಿಂದ ತೊಳೆಯಲ್ಪಟ್ಟವರಿದ್ದ ಮತ್ತು ವಚನವನ್ನು ನಾವು ಏನು ಮಾಡಿದ್ದೀವಿ ನಂಬಿರೋದ್ರಿಂದ ಅಧಿಕಾರ ನಮ್ಮಲ್ಲಿ ಬಲವಾಗಿ ಚಲಾವಣೆ ಮಾಡುತ್ತೆ. ಪ್ರಿಯರೇ, ಯಾವುದ್ರ ಮೇಲೆ ಚಲನೆ ಮಾಡುತ್ತೆ ಅಂದರೆ, ಆತನ ಮೊದಲೇ ನಾವು ನೋಡಬೇಕಾದ್ರೆ ಆತನ ಒಂದು ಕಪಟತನ, ತಂತ್ರ, ವಂಚನೆಗಳ ಮೇಲೆ, ಡಿಸೆಪ್ಷನ್ ಅಂತ ಹೇಳ್ತಾರೆ, ಅದ್ರ ಮೇಲೆ ಏನು ನಮ್ಮ ಅಧಿಕಾರ ಯೇಸುವಿನ ನಾಮದಲ್ಲಿ ಚಲಾವಣೆ ಆಗುತ್ತೆ. ನಮ್ಮ ಮೂಲ ತಂದೆ ಅವಳು ಮತ್ತು ಆದಮ್ಮನಿಗೆ ಆ ಅಧಿಕಾರನ ಕಳ್ಕೊಂಬಿಟ್ರು. ಆದರೆ ಇವತ್ತು ಅದೇ ಆದಮ್ಮನಾಗಿರುವಂಥ ನಮಗೆ, ಹೊಸ ಒಡಂಬಡಿಕೆ ಆದಮನಾಗಿರುವಂಥ ಕ್ರಿಸ್ತನಲ್ಲಿ ಆ ಒಂದು ಅಧಿಕಾರ ಕೊಡಲ್ಪಟ್ಟಿದೆ. ನಾವು ಆತನ ಕಪಟ ತಂತ್ರಗಳ ಮೇಲೆ ನಾವು ಜಯ ಹೊಂದುವರಾಗಿರಬೇಕು, ಯಾಕಂದರೆ ನಾವು ಮಕ್ಕಳು. ಎರಡನೇ ತಂತ್ರ ಏನಂದರೆ, ಅವನ ಮೇಲೆ ನಮ್ಮ ಅಧಿಕಾರ ಯೇಸುವಿನ ನಾಮದಲ್ಲಿ, ಅಪಾಯಗಳ ಮೇಲೆ, ಡೇಂಜರ್, ಅವನು ತಂದೊಡ್ಡುವಂಥ ಅಪಾಯಕಾರಿಗಳ ಮೇಲೆ ನಮಗೆ ಅಧಿಕಾರ ಕೊಟ್ಟಿದ್ದಾರೆ. ಅದನ್ನು ನಾವು ಸತ್ಯಾತ್ಮವನ್ನು ವಿವೇಚಿಸುವ ವರಗಳಿಂದ ತಿಳಿದುಕೊಂಡು ಮತ್ತು ಆ ತಂದೊಡ್ಡುವ ಅಪಾಯಗಳನ್ನು ಅರ್ಥ ಮಾಡಿಕೊಂಡು ನಾವು ಕಾರ್ಯ ಮಾಡಬೇಕು. ಪ್ರಿಯರೇ, ಕೀರ್ತನೆ ನಾವು ನೋಡ್ತೀವಿ ಅದರಲ್ಲಿ 23:4 ನೋಡಬೇಕಾದ್ರೆ, ಕಾರ್ಗತ್ತಲಿನ ಕಣಿವೆಯಲ್ಲೂ ನಡೆಯುವಾಗಲೂ ನೀನು ಹತ್ತಿರವಿರುವುದರಿಂದ ಕೇಡಿಗೆ ಹೆದರನು. ಅಂದರೆ ಕಾರ್ಗತ್ತಲ ಕಣಿವೆ ಅಂದರೆ ಸೈತಾನನ ಆ ಕಾರ್ಗತ್ತಲಿ, ಆ ಅಪಾಯಗಳಲ್ಲಿ ನಾವು ಇರಬೇಕಾದರೂ ಕೇಡಿಗೆ ಹೆದರೋದಿಲ್ಲ ಅಂತ ಬೈಬಲ್ ಹೇಳುತ್ತೆ. ಪ್ರೈಸ್ ದ ಲಾರ್ಡ್. ದಾವಿದನ್ನು ಹೇಳ್ತೇನೆ, ಅವನು ಕೇಡಿಗೆ ಹೆದರೋಲ್ಲ. ಯಾಕೆಂದರೆ ಅವನು ತನ್ನ ದೇವ್ರು ಯಾರು ಅಂತ ಅರ್ಥ ಮಾಡ್ಕೊಂಡಿದ್ದ. ಇವತ್ತು ನಾವು ದೇವ್ರು ಯಾರು ಅಂತ ಅರ್ಥ ಮಾಡ್ಕೊಂಡವರಾಗಿರಬೇಕು. ಆತನ ಅಪಾಯಗಳನ್ನು ನಾವು ಏನು ಮಾಡಬೇಕು, ಅರ್ಥಕೊಂಡು ಅದನ್ನು, ಅದು ಅಪಾಯಗಳು ನಮಗೆ ಮುಟ್ಟೋಕ್ಕೂ ಮುಂಚೆ, ನಮ್ಮ ಮನೆಗಳನ್ನು, ಮಕ್ಕಳನ್ನು, ಏನೇ ಮುಟ್ಟೋದಕ್ಕೂ ಮುಂಚೆನೇ ನಾವು ಅದನ್ನು ಎದುರಿಸಿ ನಿಲ್ಲೋರಾಗಿರಬೇಕು. ಯಾಕಂದರೆ ನಾವು ಯೇಸುವಿನ ಮಕ್ಕಳು. ಪ್ರಿಯರೇ, ಮೂರನೇ ಕಾರ್ಯ, ಆತನ ತಂದೊಡ್ಡುವಂಥ ಕಾರ್ಯಗಳು ಏನಂದರೆ, ಅದ್ರ ಮೇಲೆ ನಾವು ದೊರೆತನ ಮಾಡುವಂಥ ಅಧಿಕಾರ ನಮಗೆ ಕೊಡಲ್ಪಟ್ಟಿದೆ ಕ್ರಿಸ್ತನ ಅಧಿಕಾರ ಅಂದರೆ, ರೋಗಗಳ ಮೇಲೆ, ಡಿಸೀಸಸ್. ಅವನ ತಂತ್ರ ನುಗುತ್ತಾ ನಮಗೆ ರೋಗ ರುಜಿನಗಳನ್ನು ತಂದು ನಮ್ಮನ್ನು ಏನು ಮಾಡ್ತಾನೆ, ಬಲಹೀನತೆಯಾಗಿ ಮಾಡ್ತಾನೆ. ಇಲ್ಲ ಪ್ರಿಯರೇ, ನಾನು ಹೇಳ, ನಾವು ನಮ್ಮ ಆಯುಷ್ ಎಷ್ಟಿದೆಯೋ ಕ್ರಿಸ್ತನಲ್ಲಿ ಅಷ್ಟು ನಾವು ಕಳೆಯೋರಾಗಿರಬೇಕು. ಅಕಾಲಿಕ ಮರಣಕ್ಕೆ ನಾವು ಒಳಗಾಕೂಡುದು. ನಮ್ಮನ್ನು ನಾವೇ ನಾವೇನು ಮಾಡ್ತೀವಿ, ತಗ್ಗಿಸ್ಕೊಳ್ಳುವಂಥ ಕಾರ್ಯ ಇಲ್ಲ. ಯಾಕಂದರೆ ಕ್ರಿಸ್ತನ್ ಹೇಳಿದ್ದಾನೆ, ಆತನ ವಚನ ನಮ್ಮಲ್ಲಿ ಸಮೃದ್ಧಿ ಆಗಿರಬೇಕಂದರೆ ರೋಗಗಳನ್ನು ಜಯಿಸುವರಾಗಿರ್ತೀವಿ. ವಚನವನ್ನು ಧ್ಯಾನ ಮಾಡಿ ಆ ವಚನದ ಪ್ರಕಾರ ನಾವು ಕಾರ್ಯ ಮಾಡಬೇಕಾದ್ರೆ ಆ ವಚನ ನಮಗೆ ಔಷಧವಾಗಿ, ಅಂದರೆ ಗಿಲ್ಯಾದಿನ ಔಷಧವಾಗಿ ನಮ್ಮಲ್ಲಿ ಕಾರ್ಯ ಮಾಡುತ್ತೆ. ಪ್ರಿಯರೇ, ಕರ್ತನ ನಾಮಕ್ಕೆ ಸ್ತೋತ್ರ. 16:17 ನೋಡಿ, ನನ್ನನ್ನು ನಂಬುವರಿಂದ ಈ ಸೂಚಕ ಕಾರ್ಯಗಳಾಗುತ್ತೆ ಅಂತ ಸ್ವಾಮಿ ಹೇಳ್ತಾರೆ. ನೀವು ವಿಷ ಪದಾರ್ಥವೇನಾದ್ರು ಕುಡಿದ್ರೂ ಯಾವ ಹಾನಿ ಆಗೋದಿಲ್ಲ. ಇವತ್ತು ನಿಮ್ಮ ಶರೀರದಲ್ಲಿ ಏನೇ ಒಂದು ಹೋರಾಟ ಇರ್ಬೋದು, ರೋಗಗಳಿರ್ಬೋದು, ಬಲಹೀನತೆಗಳಿರ್ಬೋದು, ನಾನು ಹೇಳ್ತೀನಿ ನಿಮಗೆ ಬೇಕಾಗಿರುವಂಥ ಒಂದು ಔಷಧ ಮದ್ದು ಯಾವುದು ಅಂದರೆ ದೇವರ ವಚನ.
ವಚನವನ್ನು ಧ್ಯಾನಿಸಿ ವಚನದ ಪ್ರಕಾರ ಅದನ್ನು ನಂಬಿ ಇದು ಹೇಳಿದ್ಯಪ್ಪ ಇದು ನನಗಾಗಿ ಅಂತ ಹೇಳಿ ನೀವು ಅಧಿಕಾರ ತೆಗೆದುಕೊಳ್ಳಬೇಕಾದ್ರೆ ನೀವು ಸೈತಾನನನ್ನು ಏನು ಮಾಡ್ತಿದ್ದೀರಾ ಅಟ್ಟುವರಾಗಿರ್ತೀರಾ ಅವನನ್ನು ಯೇಸುವಿನ ನಾಮದಲ್ಲಿ ಎದುರಿಸಿ ನಿಲ್ಲುವರಾಗಿರ್ತೀರಾ ನಾಲ್ಕನೇ ಕಾರ್ಯ ಅವನ ಕಾರ್ಯ ಏನಂದ್ರೆ ಒಬ್ಬ ಯೇಸುವಿನ ಮಕ್ಕಳು ಆತನ ರಕ್ತದಿಂದ ತೊಳೆಯಲ್ಪಟ್ಟ ಮಕ್ಕಳ ಮೇಲೆ ಅವನು ತರುವಂತ ಕಾರ್ಯ ಏನಂದ್ರೆ ಸಾವು ಮರಣ ಡೆತ್ ಓ ಪ್ರೈಸ್ ದಿ ಲಾರ್ಡ್ 1 ಕೊರಿಂಥ 15 55 ಹೇಳುತ್ತೆ ಮರಣವೇ ನಿನ್ನ ಜಯವೆಲ್ಲಿ ನಿನ್ನ ಕೊಂಡಿ ಎಲ್ಲಿ ವಿಷದ ಕೊಂಡಿ ಎಲ್ಲಿ ಅಂತ ಹೇಳುತ್ತೆ ಅದು ನಮ್ಮನ್ನು ಜಯಿಸಕ್ಕೆ ಸಾಧ್ಯ ಇಲ್ಲ ಪ್ರಿಯರೇ ಯಾಕಂದ್ರೆ ಶಿಲುಬೆ ಮೇಲೆ ಸ್ವಾಮಿ ಆವಾಗಲೇ ಅದನ್ನು ಜಯಿಸಿದ್ದಾರೆ ಅಧಿಕಾರ ಕೊಟ್ಟಿದ್ದಾರೆ ಕರ್ತನ ನಾಮಕ್ಕೆ ಸ್ತೋತ್ರವಾಗಲಿ ಇವತ್ತು ನಾವು ಮಕ್ಕಳಾಗಿದ್ದೇವೆ ಈ ವಚನದ ಆಧಾರ ಪ್ರಕಾರ ಇಲ್ಲಿ ಯಾರ್ಯಾರು ಆತನನ್ನು ಅಂಗೀಕರಿಸಿದ್ದಾರೋ ನೀವು ಅಂಗೀಕರಿಸಿದ್ದರೆ ನೀವೇನಾಗಿದ್ದೀರಾ ಆತನ ಹೆಸರಲ್ಲಿ ನಂಬಿಕೆ ಇಟ್ಟಿದ್ದರೆ ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಆ ಅಧಿಕಾರ ನಮಗೆ ಕೊಡಲ್ಪಟ್ಟಿದೆ ಕ್ರಿಸ್ತನ ಅಧಿಕಾರ ನಮ್ಮಲ್ಲಿದೆ ಕ್ರಿಸ್ತನ ಸಾಮರ್ಥ್ಯ ನಮ್ಮಲ್ಲಿದೆ ಕ್ರಿಸ್ತನ ಮಹಿಮೆ ನಮ್ಮಲ್ಲಿದೆ ಕ್ರಿಸ್ತನ ಒಂದು ಸಾರೂಪ್ಯ ನಮ್ಮಲ್ಲಿ ಇರಬೇಕಾದ್ರೆ ಸೈತಾನನನ್ನು ಎದುರಿಸಿ ನಿಲ್ಲೋರಾಗಿರ್ತೇವೆ ಪ್ರಾರ್ಥನೆ ಮಾಡೋಣ ಪ್ರಿಯರೇ ಥ್ಯಾಂಕ್ ಯು ಲಾರ್ಡ್ ಥ್ಯಾಂಕ್ ಯು ಜೀಸಸ್ ಈ ಸಮಯದಲ್ಲಿ ಒಡೆಯ ನಾವು ನಿಮ್ಮ ಮಕ್ಕಳು ಸ್ವಾಮಿ ನಿಮ್ಮ ರಕ್ತದಲ್ಲಿ ತೊಳೆಯಲ್ಪಟ್ಟಂಥ ಮಕ್ಕಳಾಗಿದ್ದೇವೆ ಈ ಸಮಯದಲ್ಲಿ ಸೈತಾನನ ಹಾಕುವಂಥ ಆತನ ಕಪಟತನ ತಂತ್ರವೆಲ್ಲವರ ಮೇಲೆ ಅಪಾಯದ ಮೇಲೆ ರೋಗಗಳ ಮೇಲೆ ಅವನು ಹಾಕುವಂಥ ಎಲ್ಲ ಯೋಜನೆಗಳ ಮೇಲೆ ಆಗಲೇ ಅವನು ಏನು ಯೋಚನೆ ಮಾಡಿದ್ದಾನೆ ಈ ಮಕ್ಕಳು ಪ್ರಾರ್ಥನೆ ಕೇಳ್ತಾರ ಮಕ್ಕಳಿಗೆ ವಿರುದ್ಧವಾಗಿ ಎದ್ದೇಳ್ಬೇಕಂತ ಯೇಸುವಿನ ಅಧಿಕಾರವುಳ್ಳ ನಾಮದಲ್ಲಿ ಅವೆಲ್ಲ ಮುರಿಯಲ್ಪಡಲಿ ಅವೆಲ್ಲ ನಶಿಸಿ ಹೋಗಲಿ ಯೇಸುವಿನ ನಾಮದಲ್ಲಿ ಅವನ ಪ್ಲ್ಯಾನ್ ಎಲ್ಲ ಗಲಿಬಲಿ ಆಗೋಗಲಿ ಯೇಸುವಿನ ನಾಮದಲ್ಲಿ ಅವನ ಯೋಜನೆಗಳೆಲ್ಲ ಏಳು ದಿಕ್ಕಲ್ಲಿ ಓಡೋಗಲಿ ಅಂತ ನಾನು ಕಟ್ಟಳೆ ಹೇಳ್ತೀನಿ ಸ್ವಾಮಿ ಈ ಸಮಯದಲ್ಲಿ ಅಪ್ಪ 1:12 ಪ್ರಕಾರ ನಿನ್ನ ಮಕ್ಕಳಾಗಿದ್ದೇವೆ ನೀವು ನನಗೆ ಅಧಿಕಾರ ಕೊಟ್ಟಿದ್ದೀರಾ ಆದರೆ ನಮಗೆಲ್ಲರಿಗೂ ಅಧಿಕಾರ ಕೊಟ್ಟಿದ್ದೀರಾ ಇದನ್ನು ನೋಡ್ತಾರೆ ಒಬ್ಬೊಬ್ಬರು ನಿನ್ನ ಅಧಿಕಾರದಲ್ಲಿ ಜೀವಿಸಲಿ ಅಧಿಕಾರದಲ್ಲಿ ಜೀವಿಸಲಿ ಆ ಒಂದು ಮಹಿಮೆ ಇಳಿದು ಬರಲಿ ಈ ಸಮಯದಲ್ಲಿ ಅವರ ಮೇಲೆ ಎಲ್ಲ ಮಹಿಮೆ ನಿಮಗೆ ಸಲ್ಲಿಸ್ತೀವಿ ಯೇಸುವಿನ ನಾಮದಲ್ಲಿ ನನ್ನ ತಂದೆಯೇ ಆಮೆನ್.